ಥಟ್ಟನೆ ಯೋಚನೆಗೆ ಮಾಡಿ ನನಗೆ ಶರಣಾಗುವ ಮೂರ್ಖ ಮಾಡದಿರಿ ಎನ್ನುವಾಗ ತರ್ಕ ಎಲೆ ಕುಲ್ಲ ರಕ್ಕಸನೇ ಬರಬೇಕಲೇ ಭ್ರಷ್ಟ ಸ್ವಲ್ಪ ತಾಳು ತಾಳು ಎಲೈ ಭ್ರಷ್ಟ ಎಲೈ ಹದಮನಿಯೇ ನೀನು ಯಾವ ಬಲವಂತನೆಂದು ಹೆಣ್ಣು ಯುದ್ಧ ಮಾಡಲು ಬಂದ ಸುಮ್ಮನೆ ಎನ್ನೊಡನೆ ಹೋರಾಡಿ ವ್ಯರ್ಥವಾಗಿ ಸಾಯಬೇ ನಿನ್ನ ರಾಜನಾದ ಕಂಸಾಸುರನೆಂಬ ಹದಮನು ಕಳಿಸೋ ಸ್ವಲ್ಪ ತಾಳು ತಾಳು ಯಾರು ಮುಗಿದವನು ನೋಡುವನೇ ಎಲೈ ಕೊಲ್ಲ ಧೈರ್ಯವಿದ್ದರೆ ನಿಮ್ಮ ರಾಜನಾದ ಕಂಸಾಸುರನೆಂಬ ಹದಮನು ಕಳಿಸಿ ಅವನಿಗೆ ತೋರಿಸುವೆನೋ ಶ್ರೀಕೃಷ್ಣನ ಶಕ್ತಿ ಸೌರ್ಯವು ತಡ ಮಾಡದೆ ಹೋಗೋ ಬಂಡ ನೀನು ಯುದ್ಧಕ್ಕೆ ಬಂದಿದ್ದೆ ದಂಡ ಎಲೈ ರಕ್ಕಸ ಕುಲದವನೇ ಸ್ವಲ್ಪ ತಾಳು ತಾಳು ನಿನ್ನ ಶಿರವನ್ನು ತೆಗೆದು ಯಮಪುರಕ್ಕೆ ಹಾರಿಸಿಬಿಡುವೆನು ಹದವನೇ ಹೇಳುವೆನು ಕೇಳು ಸ್ವಚ್ಛದ ಪಚ್ಚಲವನ್ನು ಗಕ್ಕನ ಮುಗಿಸಿಬಿಡುವೆನು ನನ್ನನ್ನು ನರಿ ಗುಬ್ಬಚ್ಚ ಕಾಯನ್ನು ಯಾವ ಬಲವಂತನೆಂದು ಹೆಣ್ಣೋಳು ವಿದ್ಯೆ ಮಾತನಾಡುವೆ ನಿಮ್ಮ ರಾಜನಾದ ಕಳ್ಳ ಕಂಸನು ನನ್ನ ಮಾಡಲಕ್ಕಾಗದೆ ಬೋಧನಿ ಎಂಬ ರಾಕ್ಷಸನ್ನು ಕಳಿಸಿದ್ದನು ಗಂಡೆಂದು ಮಾತನಾಡುವ ನಿಮ್ಮ ರಾಜನು ತನ್ನಿಂದ ಆಗಲಾರದೆ ಹೆಂಗಸರನ್ನು ಯುದ್ಧಕ್ಕೆ ಕಳಿಸಿ
ನಪಂಸಕರಲ್ಲಿ ಯಾರಿಗೆ ಗೊತ್ತಿಲ್ಲವೇನೋ ಇಲ್ಲ. ನಿಮ್ಮ ರಾಜನ ಮಾಡಿದ ಹೆಂಗಸಿನ ಕೃತ್ಯವನ್ನು ನೆನೆಸಿಕೊಂಡರೆ ನನ್ನಂತ ಗಂಡುಗಳಿಗೆ ಮುಖವೆತ್ತಿ ಹೇಳುವುದಕ್ಕೆ ನಾಚಿಕೆ ಆಗ್ತದೆಯಲ್ಲೋ ಕುಲ್ಲ, ಮುರಿಗೆನೋ ನಿನ್ನ ಹಲ್ಲ. ಮಂದಮತಿಯೇ, ಚತುರ್ಮುಖನಾದ ಬ್ರಹ್ಮಣ್ಯನಾದರ ಕದನಕ್ಕೆ ಬಂದರೆ ಅವನ ಶಿರೋಂಗಳಮ್ಮು ತೆಗೆದ ಪಾತಾಳಕ್ಕೆ ತುಳಿದು ಬಿಡುವೆ. ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲಯ್ಯ ಬಣ್ಣ ಆರಿಸಿ ಬಿಡಿದಾಗ ನಂತರಕ್ಕೆ ನಿನಗೇನ ಕಾಲ ಕೂಡಿ ಬಂದಂತೆ ಕಾಣುತ್ತದೆ. ಇನ್ನು ಸಟತವನ್ನು ಮುಗಿತು ಬೇಗನೆ. ನಿನ್ನ ಸಟತವನ್ನು ಮುರಿದಿತು ಬೇಗನೆ. ಸುಮ್ಮನೆ ಎನ್ನೋಳು ಕಾಳಗ ಎಸಗದಕ್ಕೆ ಬಂದ ದಾರಿಯನ್ನು ಹಿಡಿದ ಹಿಂದಕ್ಕೆ ಹೋದರೆ ನಿನ್ನ ಪ್ರಾಣ ಮುಗಿದ. ನೀನು ಹಿಂದಕ್ಕೆ ಹೋದರೆ ನಿನ್ನ ಪ್ರಾಣ ಮುಗಿದಿದೆ ಕಾಳಕೃಷ್ಣ. ಇಲ್ಲವಾದರೆ ನಿನ್ನ ಪ್ರಾಣ ತಟ್ಟನೆ ಯೋಚನೆಗೆ ಮಾಡಿ ನನಗೆ ಶರಣಾಗುವ ಮುಕ್ತ ಮಾಡದಿರಿ ಎನ್ನೊಳಗೆ ತರ್ಕ. ಕಳ್ಳ ರಕ್ಕಸನೇ, ಮಾತಿ ಮಾತಿಗೆ ನಿನ್ನನ್ನು ಕಳ್ಳಗೊಲ್ಲ ನನ್ನದ ನಿನ್ನನ್ನು ಧೈರ್ಯಶಾಲಿ ಎಂದು ಹೊಗಳುವುದಕ್ಕೆ ನೀನೇನ ಧೈರ್ಯವಂತ ಕೆಲಸ ಮಾಡಿಲ್ಲ ಅದವ ಸಾಕು ಮಾಡಲೇ ನಿನ್ನ ಪರಾಕ್ರಮ. ಬಂಡ ಕೃಷ್ಣ, ಊಟಕ್ಕಿಟ್ಟಿರೋ ಮನೆಯಲ್ಲಿ ಜನತೆ ಎನಿಸುವ ಮನೆ ಮುಹೂರ್ತ ಕೆಲಸ ಮಾಡುವವನಿಗೆ ಕಳ್ಳನೆನ್ನದೆ ಬಲ್ಲಿದರೆಂದರೆ ನಮ್ಮ ಬಾಯಿ ಒಳಗೆ ಹುಳ ಬೀಳುವುದು ನಿಶ್ಚಿತ. ಕಪಟಿ, ಇಡೀ ಜಗತ್ತಿಗೆ ಗೊತ್ತಿರುವುದು ಬೆಣ್ಣೆ ತಿನ್ನುವ ಕಳ್ಳ ಕೃಷ್ಣನೊಂದು ನೀನು ಗೊತ್ತಾಗಿರುವುದು ನನಗೆ. ಕಪಟಿ, ನಿನ್ನಲ್ಲಿ ಧೈರ್ಯವಿದ್ದರೆ ನಿನ್ನ ಧೈರ್ಯವಿದ್ದರೆ ನಿನ್ನ ನಿಜ ರೂಪದಿಂದ ಸಿದ್ಧ